ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ಒಂದು ಭಾವನೆಯಿಂದ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ರಂಗೋಲೆ ಬಿಡ್ತಾ ಇರೋದು ನಮ್ಮ ಮುದ್ದಿನ ಮಗಳು ಸೌಜನ್ಯವರು. ನೋಡಿ, ಅವರು ತುಂಬ ಚೆನ್ನಾಗಿ ರಂಗೋಲೆ ಬಿಡ್ತಾರೆ. ಎಷ್ಟೊಂದು ಕಡೆ ಪ್ರೈಸಸ್ ತೊಗೊಂಡಿದ್ದಾರೆ, ಎಲ್ಲಿ ಹೋದ್ರೂ ಫಸ್ಟ್ ಪ್ರೈಸೇ. ಯಾವಾಗ್ಲೂ ಹೋಗಿ ರಂಗೋಲೆ ಬಿಟ್ಟರೆ ಅಲ್ಲಿರೋರೆಲ್ಲ ಎದ್ರುಕೊಳ್ತಾ ಇರ್ತಾರೆ, ಓ ನಿಮ್ಮ ಮಗಳು ಬಂದರು ಅಂದರೆ ನಮಗೆ ಗ್ಯಾರಂಟಿ ಪ್ರೈಸಸ್ ಸಿಗೋದಿಲ್ಲ. ಹೀಗೆ ನನ್ನ ಮಗಳು ಪ್ರತಿ ವರ್ಷವೂ ಸ್ಕೂಲ್ಗಳಲ್ಲಾಗಲಿ, ಹಾಡು ಸಂಗೀತದಲ್ಲಾಗಲಿ, ಪ್ರತಿ ಒಂದರಲ್ಲೂ ಭರತನಾಟ್ಯದಿಂದ ಹಿಡಿದು ಎಲ್ಲ ಅದರಲ್ಲೂ ಆಸಕ್ತಿ, ಓದೋದ್ರಲ್ಲೂ ಆಸಕ್ತಿ. ತುಂಬ ಒಳ್ಳೆ ಹೆಣ್ಮಗಳು, ತುಂಬ ಖುಷಿಯಾಗತ್ತೆ. ಎಲ್ಲ ಹೆಣ್ಮಕ್ಕಳು ಹಾಗೆ ಇರ್ತೀರ, ಆದರೆ ನನ್ನ ಮಗಳ ಮೇಲೆ ನಾನು ಗೊತ್ತಿರೋದ್ರಿಂದ ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಯಾವ ಪ್ರತಿಯೊಂದು ಏನೇ ಕೇಳಿ ಎಲ್ಲ ಕಲಿಬೇಕು. ಎಲ್ಲರ ಹತ್ರ ಮುದ್ದಾಗಿ ಮಾತಾಡೋದಾಗಲಿ, ಪ್ರತಿಯೊಂದು ತಾಳ್ಮೆ, ಸಹನೆ, ಪ್ರೀತಿಯಿಂದ ಮಾತಾಡಿಸ್ತಾನೆ. ಪ್ರತಿಯೊಬ್ಬರನ್ನು ಪ್ರೀತಿಯಿಂದ ಮಾತಾಡಿಸೋ ಮುದ್ದಿನ ಮಗಳೇ ನಮ್ಮ ಸೌಜನ್ಯವರು. ಗೊತ್ತೇ ಇದೆಯಲ್ಲ, ಕೋಮಲ ಸೌಜನ್ಯ ಯೂಟ್ಯೂಬ್ ಚಾನಲ್ ಅಂದರೆ ಈ ಮುದ್ದಿನ ಮಗಳ ಹೆಸರೇ ಸೌಜನ್ಯ ಅಂದ್ಬಿಟ್ಟು. ಅವರು ಸಂಡೇ ಇವತ್ತು ನೋಡಿ ನೀಟಾಗಿ ಮನೆ ಮುಂದೆ ನಾನೇ ಬಿಡ್ತೀನಿ ರಂಗೋಲಿ ಅಂತ ಹೇಳಿ ಬಿಡ್ತಾ ಇದ್ದಾರೆ. ಅಲ್ಲಿ ರೋಡು ಟಾರೆಲ್ಲ ಹಗದ್ಬಿಟ್ಟು ಫುಲ್ಲ ಹಾಳಾಗ್ಬಿಟ್ಟಿದೆ ಸ್ನೇಹಿತರೆ. ಆದ್ರೂ ಸ್ವಲ್ಪ ಸರಿ ಮಾಡ್ಸೋಣ ಅಂದರೆ ಮತ್ತೇನು ಹಗಿತಂತೆ, ಹಾಗಾಗಿ ನಾವು ಹಾಗೆ ಬಿಟ್ಕೊಂಡಿದ್ದು. ಹಾಗೆ ಏನೋ ಸಣ್ಣ ಪುಟ್ಟ ರಂಗೋಲಿಗಳನ್ನು ಹಾಕ್ಕೊಂಡು ಇದು ಮಾಡ್ತೀವಿ. ನಾವು ರಂಗೋಲೆ ಬಿಟ್ಟರೆ ಇಡೀ ರೋಡೆಲ್ಲ ನಮ್ಮ ರಂಗೋಲೆ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಡೈಲಿ ಇಲ್ಲಿರೋರು, ನಮ್ಮ ರೋಡಲ್ಲಿ ಹೋಗೋರು ಬರೋರು ಎಲ್ಲರೂ ನಮ್ಮ ರಂಗೋಲೆ ನೋಡೋಷ್ಟು ಅಟ್ರ್ಯಾಕ್ಟ್ ಆಗಿ ನಾವು ರಂಗೋಲೆಯನ್ನು ಬಿಡ್ತೀವಿ. ಆದರೆ ಅಷ್ಟು ಹೊಸ ಹೊಸ ರಂಗೋಲೆಗಳನ್ನ ನಮಗೆ ಗೊತ್ತಿರೋ ಹಾಗೇ, ನಮ್ಮ ಇಷ್ಟದಂಗೆ ನಾವೇ ಬಿಡ್ತೀವಿ ಸ್ನೇಹಿತರೆ. ತುಂಬ ಚೆನ್ನಾಗಿ ನಾನು ಆಗಲಿ ನನ್ನ ಮಗಳಾಗಲಿ ಓನ್ ರಂಗೋಲೆಗಳು ತುಂಬ ಬಿಡ್ತೀವಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ನಮ್ಮಗಳು, ತುಂಬ ಚೆನ್ನಾಗಿ ಬಿಡ್ತಾಳೆ. ತುಂಬ ಜನ ಬಿಡ್ತಾರೆ ನಮ್ಮ ರೋಡಲ್ಲಿ ಆಗಲಿ, ನೈಬರ್ಸ್ ಆಗಲಿ, ಅವರು ಇವರು ಎಲ್ಲರೂ ನಿಮ್ಮ ರಂಗೋಲೆ ನೋಡೋದೇ ಒಂದು ಖುಷಿ ಅನಿಸುತ್ತೆ ಅಂತಾರೆ. ಇಲ್ಲಿ ನೋಡಿ ನನ್ನ ಮಗಳು ಸುಮ್ಮನೆ ಕೂತಿರೋದು, ಹಿಂದೆ ಹಬ್ಬು ಓಡಿಸ್ತಾ ಇರೋದು. ಅದು ಖುಷಿ ನಕ್ಕು ನಕ್ಕು ಸಾಕಾಯಿತು. ರೋಡಲ್ಲಿ ಚಿಕ್ಕ ಮಗು ಥರ ನನ್ನ ಮಗಳು ನೋಡಿ ಕೆಳಗಡೆ ಕೈ ಹಿಡ್ಕೊಂಡು ಸುಮ್ಮನೆ ಕೂತಿರೋದು, ಹಬ್ಬು ನೀಟಾಗಿ ಅವ್ರು ಓಡಿಸ್ತಾ ಇದ್ದಾರೆ. ಇಲ್ಲಿ ನಾನು ನನ್ನ ಮಗ ಬರ್ತಾ ಇದ್ದೀವಿ, ಅದು ನೋಡಿ ನಕ್ಕು ನಕ್ಕು ರೋಡಲ್ಲಿ ಸಾಕಾಯಿತು ಸ್ನೇಹಿತರೆ. ಅಷ್ಟು ತಮಾಷೆಗೆ ಬಂದ್ವಿ, ಹೊರಗಡೆ ಹೋಗಿದ್ವಿ. ಹೊರಗಡೆ ಹೋಗಿ ಮನೆಗೆ ಬರ್ತಾ ಈ ರೀತಿ ಆಯಿತು ಸ್ನೇಹಿತರೆ, ಅದೊಂದು ಖುಷಿಯಾದದ್ದು. ಆಮೇಲೆ ನನ್ನ ಮಗ ಹಬ್ಬದ್ದು ಗಾಡಿ ತೊಗೊಂಡು ನಾನು ಹಿಂಗೆ ಓಡಿಸ್ತೀನಿ ನೋಡು ಅಂದ್ಕೊಂಡು ಅವರಿಬ್ಬರು ಚೇಷ್ಟೆ ಸ್ಟಾರ್ಟ್ ಮಾಡಿದ್ರು ಸ್ನೇಹಿತರೆ. ನಾನು ನೀನು ಏನು ಓಡಿಸೋದು, ನಾನು ಹಿಂಗೆ ಓಡಿಸ್ತೀನಿ ನಾನು ಓಡಿಸ್ತೀನಿ ಅಂತ. ಸಂಡೇ ಅಂತೂ ಒಳ್ಳೆ ಮಜಾ ಇತ್ತು. ಪ್ರತಿ ಸಂಡೇನೂ ನಮಗೆ ಈ ರೀತಿ ಖುಷಿಯಾಗಿರ್ತೀವಿ ಸ್ನೇಹಿತರೆ. ಸಂತೋಷ ಎಲ್ಲರಿಗೂ ಮುಖ್ಯ ಅಲ್ವಾ. ಆಮೇಲೆ ಊಟ ಆಯಿತು ಅಂದಮೇಲೆ ಈ ರೀತಿ ಕೂತ್ಕೊಂಡು ಆಟ ಆಡ್ತಾ ಇರ್ತೀವಿ. ಗೇಮ್ಗಳಿಗಂತೂ ಈ ಗೇಮು ತುಂಬ ಚೆನ್ನಾಗಿರುತ್ತೆ. ಎಷ್ಟು ಅಂದರೆ ನಮ್ಮಪ್ಪನೇ ಕಳ್ಳನಾಗಿರ್ತಾರೆ, ಅಲ್ಲೇ ಪಕ್ಕದಲ್ಲಿ ಜಾರ್ಕೊಂಡು ಹೋಗಿರ್ತಾರೆ, ಯಾರಿಗೂ ಕಂಡುಹಿಡಿಯೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಆಟ ಆಡಿಸ್ತಾರೆ. ತುಂಬ ಚೆನ್ನಾಗಿರುತ್ತೆ. ನಾನು ಎಲ್ಲ ಸೇರ್ಕೊಂಡು ಚೆನ್ನಾಗಿ ಆಟ ಆಡ್ತೀನಿ. ಭಾನುವಾರ ಅಂದರೆ ಬರೀ ಆಟ ಆಡೋದು. ಈ ರೀತಿ ನಾವು ಸಂಡೇನ ಎಂಜಾಯ್ ಮಾಡಿದ್ವಿ.